ಮೈಸೂರಿನಲ್ಲಿ ಹಕ್ಕಿ ಜ್ವರದ ಭೀತಿ ಹಿನ್ನೆಲೆ ಮೈಸೂರು ಪಾಲಿಕೆ ಅಧಿಕಾರಿಗಳಿಂದ ಕುಂಬಾರಕೊಪ್ಪಲು ಸುತ್ತಮುತ್ತ ಹಕ್ಕಿಗಳ ಕಿಲ್ಲಿಂಗ್ ಆಪರೇಷನ್ ಮಾಡಲಾಗ್ತಿದೆ. ಕೋಳಿಗಳನ್ನು ವಶಪಡಿಸಿಕೊಳ್ಳಲು ಬಂದ ಪಾಲಿಕೆ ಅಧಿಕಾರಿಗಳ ಜೊತೆ ಕೋಳಿ ಮಾಲೀಕೆಯು ರೋದನ ಮಾಡಿರುವ ಘಟನೆ ನಡೆದಿದೆ. ಇದಲ್ಲದೆ ಮಹಿಳೆ ಕೋಳಿಗಳನ್ನು ಕೊಡಲು ಹಿಂದೇಟು ಹಾಕಿದ್ದಾರೆ. ಕೋಳಿಗಳನ್ನು ಬಿಡುವಂತೆ ಅಧಿಕಾರಿಗಳ ಬಳಿ ಗೋಗರೆದಿದ್ದಾರೆ. ಸಾಕಿದ ಕೋಳಿಗಳನ್ನು ಊರಿಗೆ ಕಳಿಸುವುದಾಗಿ 20 ನಿಮಿಷಕ್ಕೂ ಹೆಚ್ಚು ಕಾಲ ಕೋಳಿ ಬೇಕು ಎಂದು ಬೇಡಿಕೊಂಡಿದ್ದಾರೆ. ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಫುಲ್ ವೈರಲ್ ಆಗಿದೆ. ಮೊದಲು ನಿಮ್ಮ ಮನೆಯವರಿಗೆ ಬರೋದು ಕಾಯಿಲೆ ಅಲ್ಲಿಗೆಲ್ಲ ಇರ್ತದೆ. ನಿಮ್ಮಿಂದ ಎಲ್ಲ ಜನಕ್ಕೆಲ್ಲ ಕಾಯಿಲೆ ಬರುತ್ತೆ. ತೊಂದರೆ ಕೊಡಲ್ಲ, ಕೊಟ್ಟು ಕಳಿಸ್ಬಿಡ್ತೀನಿ. ಚೆನ್ನಾಗೈತೆ, ಆರೋಗ್ಯವಾಗಿಲ್ಲ ಅಂದಿದ್ರೆ ಪರವಾಗಿಲ್ಲ. ಆರೋಗ್ಯವಾಗಿರೋ ಕೋಳಿಗಳೇ ಅಲ್ವಾ, ಹಂಗಲ್ಲ ಕಣಮ್ಮ. ಕೊಟ್ಟು ಕಳಿಸ್ಬಿಡ್ತೀನಿ. ಬೇಡ ಇಲ್ಲಿ ಫೋನ್ ಮಾಡಿದ್ದೀನಿ. ಯಾಕೆ ಸರ್?